ಹಾಯ್ ರೂಪ, ನಿನ್ಗೋಸ್ಕರ ವೇಟ್ ಮಾಡ್ತಿದ್ದೇನೆ. ನಿನ್ಗೋಸ್ಕರ ಕಾದು ಕಾದು ಸಾಕಾಗೋಯ್ತು ನನಗೆ. ನಾನು ನನ್ನ ಫ್ರೆಂಡ್ ಶಿಲ್ಪ ಇದಲ್ಲ ಅವ್ರ ಜೊತೆ ಸೇರ್ಕೊಂಡು ಪಕ್ಕದ ಗಾರ್ಡನಲ್ಲಿ ಮೇಡಮ್ ಜೊತೆಗೆ ಅಂತ್ಯಾಕ್ಷರಿ ಅದು ಇದು ಅಂತ ಏನೋ ಪಾರ್ಟಿಸಿಪೇಟ್ ಮಾಡ್ತಾ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ವಿ. ಯಾಕೋ ಆ ಆಟದಲ್ಲಿ ತುಂಬಾ ಬೋರ್ ಆಗೋಯ್ತು. ಅದಕ್ಕೆ ಹೀಗೆ ಸುತ್ತಕೊಂಡು ಹೋಗೋಣ ಅಂತ ಈ ಕಡೆಗೆ ಬಂದೆ. ಇಂತಹ ಕಾಲೇಜಿಗೆ ನೀನು ಬಂದದ್ದು ಒಳ್ಳೆಯದೇ ಆಯ್ತು. ಕಾಲೇಜ್ ದಿನಗಳು ಮುಂದೆಂದು ಸಿಗದ ಅವಿಸ್ಮರಣೀಯ ದಿನಗಳು. ಇಂಥ ಸುಂದರವತನದಲ್ಲಿ ನಾವುಗಳು ಎಂಜಾಯ್ ಮಾಡ್ಕೊಂಡು ನಾನು ಅದಕ್ಕೋಸ್ಕರನೇ ದಿನೇಶ್ ಜೊತೆಗೆ ತುಂಬಾ ಸಲಿಗೆಯಿಂದ ಲೈಫ್ ಎಂಜಾಯ್ ಮಾಡ್ತಾ ಇದ್ದೀನಿ. ನನಗೇನೋ ತುಂಬಾ ಇಂಟ್ರೆಸ್ಟ್ ಅನಿಸ್ತಾ ಇದೆ. ಅವನ ಮನಸ್ಸ ಎಷ್ಟು ಪ್ರೀತಿ ಮಾಡ್ತೀನಿ ಅಂದ್ರೆ ಇಷ್ಟ. ಅವನಿಗೂ ಅಷ್ಟೇ ನನ್ ಕಂಡ್ರೆ ಸಿಕ್ಕಾಪಟ್ಟೆ ಇಷ್ಟ. ನನಗೋಸ್ಕರ ಪ್ರಾಣ ಬೇಕಾದ್ರೂ ಕೊಡ್ತಾನೆ ಗೊತ್ತಾ. ನೋಡುಪ್ಪ, ನಿನಗೆ ಆ ದಿನೇಶ್ ಜನ ಪ್ರೀತಿ ದಿಕ್ಕರಿಸೋದು ಹೇಳ್ತಲ್ಲ. ನನ್ನನ್ನ ಪ್ರಶ್ನೆ ನೀನು ರಾಣಿ ಮಹಾರಾಣಿ ತರ ಇರ್ಬೋದು. ಅಲ್ಲ, ದಿನೇಶ್ ಒಬ್ಬ ಒಳ್ಳೆ ಹುಡುಗ ಅಲ್ವಾ? ನನಗಾಗ್ಲಿ ಅವ್ನ ಪ್ರೀತಿಲಿ ಬಿದ್ದಾಕ್ಬಿಟ್ಟಿದೆ. ದಿನೇಶ್ ಒಬ್ಬ ಬಡವ ಹಾಗೂ ಅನಾಥ. ಅವರ ಸಂಬಂಧಿಕರ ಪ್ರಶ್ನೆಯಲ್ಲಿ ಅವನು ದಿನನಿತ್ಯ ಜೀವನ ಮಾಡುತ್ತಿದ್ದಾನೆ. ಅವನೊಂದಿಗೆ ನೀನು ಬಾಳ್ವೆ ಮಾಡೋದು ನನಗೆ ಸರಿ ಕಾಣ್ತಾ ಇಲ್ಲ. ನನ್ನೊಂದಿಗೆ ಪ್ರೀತಿಸಿ ಮದುವೆ ಆದ್ರೆ ನೀನು ರಾಣಿ ಮಹಾರಾಣಿ ತರ ಇರ್ಬೋದು. ಅಲ್ಲ, ಇವ್ರು ಹೇಳಿದ್ರೆ ನಿಜ ಅನಿಸ್ತಾ ಇದೆ. ಆದ್ರೆ ಏನ್ ಮಾಡೋದು ಅಂತ. ಇದು ನಿನಗೆ ನಾನು ಕೊಡುವ ನಮ್ಮ ಪ್ರೀತಿಯ ಕಿರುಕ. ಅಲ್ಲ, ಏನ್ ಇಷ್ಟು ದಿನ ಗಿಫ್ಟ್ ಯಾಕೆ ತಗೊಂಡ್ ಬಂದಿದ್ದೀರಾ? ಬೇಡ, ಇದು ಇವಾಗ ತಗೊಳ್ಳೋದು ಯಾಕೋ ಸರಿ ಕಾಣ್ತಾ ಇಲ್ಲ. ಇದು ನಿಮ್ಮ ಹತ್ರನೇ ಇರ್ಲಿ, ಬೇಕಿದ್ರೆ ಆಮೇಲೆ ನೋಡುವ ಅಂತ. ನೋಡಪ್ಪ, ನಿನಗೆ ಆ ದಿನೇಶನ ಪ್ರೀತಿ ಧಿಕ್ಕರಿಸೋದು ಹೇಳ್ತಾ ಇಲ್ಲ. ನಿನ್ನ ಪ್ರೀತಿ ಹೆಜ್ಜೆಗಳು ಮುಂದಿನ ಪಯಣದಲ್ಲಿ ಸರಿಯಾಗಿ ಇರುವಂತ ಹೇಳ್ತಾ ಇದ್ದೀನಿ. ಈ ಸ್ಥಳದಲ್ಲಿ ಯಾರು ಇಲ್ಲ. ನನ್ನೊಲವಿನ ಪ್ರೀತಿಗಾಗಿ ನನ್ನೊಡನೆ ಅಡಿಗೆ ಮನೆಯನ್ನು ಈ ಮಾತು ಕೇಳ್ತಾ ಇದ್ರೆ ನಿಜ ಅನಿಸ್ತಾ ಇದೆ. ದಿನೇಶ್ ಎಷ್ಟಾದ್ರೂ ಒಬ್ಬ ಬಡವ. ಅವನ ಮದುವೆ ಆದ್ರೆ ನನ್ನ ಲೈಫು ಹಾಳಾಗೋದ್ರಲ್ಲಿ ಸಂದೇಹನೇ ಇಲ್ಲ. ಇವನು ಮದುವೆ ಆದ್ರೆ ನಾನು ಲೈಫಲ್ಲಿ ಸೆಟ್ ಆಗ್ಬೋದು, ಜೀವನ ಪೂರ್ತಿ ಖುಷಿಯಾಗಿರ್ಬೋದು. ಎಸ್, ನನ್ನ ಚಾಯ್ಸು ಸರಿಯಾಗಿದೆ. ಹಾಗಿದ್ಮೇಲೆ ಮತ್ತೆ ಆಗ್ತದ. ಆದ್ರೆ ದಿನೇಶ್ ಎಷ್ಟಾದ್ರೂ ನನ್ನ ಮೊದಲ ಪ್ರೀತಿ ಅಲ್ಲ. ಏನ್ ಮಾಡ್ಲಿ? ಅದಕ್ಕೇನಂತೆ, ಹೇಗಾದ್ರೂ ನಿಧಾನವಾಗಿ ಅವನ ಅವಾಯ್ಡ್ ಮಾಡಿದ್ರೆ ಮುಗಿದೋಯ್ತು. ವೆರಿ ಸಿಂಪಲ್. ನಾನು ನಿಮ್ಮನ್ನ ಅಷ್ಟೇ ಇಷ್ಟಪಡ್ತಾ ಇದ್ದೀನಿ. ನಿನ್ನಾಣೆ ಪ್ರೀತಿ ದೇವತೆ ನಿನ್ನಾಣೆ, ನೀನಿಲ್ಲದೆ ನಾನೆಲ್ಲ ದೇವರಾಣೆ. ನಿನ್ನಾಣೆ ಪ್ರೀತಿ ದೇವತೆ ನಿನ್ನಾಣೆ, ಈ ಜೀವ ಎಂದೆಂದು ನಿನ್ನದೇನೆ. ನಿನ್ನಾಣೆ ಪ್ರೀತಿ ದೇವತೆ ನಿನ್ನಾಣೆ, ನೀನಿಲ್ಲದೆ ನಾನೆಲ್ಲ ದೇವರಾಣೆ.
ಪುಟದಲ್ಲಿ ಬರೆಯೋ ಬರವಣಿಗೆಯಲ್ಲಿ ನಮ್ಮಿಬ್ಬರದೇ ತಾನೇ ಇತಿಹಾಸ. ಬಿಟ್ಟು ಬಾಳುವುದು ಗೊತ್ತೇನೆ ಲೋಕ ಎನ್ನುವ ಲೋಕವೇ. ನಿನ್ನಾನೆ ನಿನ್ನಾನೆ ಪ್ರೀತಿ ದೇವತೆ ನಿನ್ನಾನೆ, ನೀನೆಲ್ಲದೆ ನಾನೆಲ್ಲ ದೇವರಾಣೆ. ಹಕ್ಕಿನಿ ಹರಿದಾಡೋ ಹೊಳೆಯನ್ನೇ ಕವಿತೆಯಲ್ಲಿ ಕಟ್ಟಿ ಹಾಕೋ ಪ್ರೀತಿನೇ. ಗುರುವಿಲ್ಲದಿದ್ದರೂ ಕರೆಯೋ ಗುರಿಯಿಲ್ಲದಿದ್ದರೂ ಚಲಿಸೋ ಅರಿವಿಲ್ಲ ಕಷ್ಟಗೆ ಸೆಳೆಯೋ ಸರದಾಗಿ ಪ್ರೇಮ. ಜೀವಂತ ಈ ಪ್ರೇಮ ನಿನ್ನಾನೆ ನಿನ್ನಾನೆ ಪ್ರೀತಿ ದೇವತೆ ನಿನ್ನಾನೆ, ನೀನೆಲ್ಲದೆ ನಾನೆಲ್ಲ ದೇವರಾಣೆ. ನಿನ್ನಾನೆ ನಿನ್ನಾನೆ ಪ್ರೀತಿ ದೇವತೆ ನಿನ್ನಾನೆ, ಈ ಜೀವ ಎಂದೆಂದು ನಿನ್ನದೇನೆ. ಬಿಟ್ಟು ಬಾಳುವುದು ಗೊತ್ತೇನೆ ಲೋಕ ಎನ್ನುವ ಲೋಕವೇ. ನಯನ ಮನೋಹರವಾದ ಕಾಲೇಜಿನ ಹೊರಾಂಗಣದಲ್ಲಿ ಬಳ್ಳಿಯಂತೆ ಬಳುಕುವ ಸುಂದರಿಯರ ಮಧ್ಯದಲ್ಲಿ ಸೌಂದರ್ಯ ದೇವತೆಯಂತೆ ಶೋಭಿಸುತ್ತಿದ್ದ ಸುರಸುಂದರಿ ನೂರಾರು ಸಾವಿರಾರು ಜಯಂಕರಿಸುವ ಗುಂಪಿಗೆ ಅರಳಿ ನಿಂತ ಪುಷ್ಪಗಳನ್ನು ಬೀಳುವ ಆಸೆ. ಗಿರವಣಿಗೆ ತರುಣಿಯನ್ನು ತನ್ನ ಅಸಂಖ್ಯಾತ ಕಿರಣಗಳಿಂದ ತುಂಬಿಸುವ ಆಸೆ. ಸಾಗರಿಯ ಕರಳಿಗೆ ಮುದ್ದಿಸಿ ತಣಿಸುವ ಆಸೆ. ಈ ರೂಪೇಶನಿಗೆ ಒಬ್ಬ ನಿನ್ನ ಹಾಗೂ ದಿನೇಶನ ಬಾಂಧವ್ಯವನ್ನು ಬೇರ್ಪಡಿಸಿ ನನ್ನವರನ್ನಾಗಿಸಬೇಕೆಂಬ ಆಸೆ. ನನ್ನ ಪ್ರೇಮದ ಜಲ ತೀರಬೇಕೆಂದರೆ ನಾನು ಬಯಸಿದ ನಿನ್ನ ಸುಂದರವಾದ ದೇಹದ ಆಸೆ. ನಾನು ಆಸೆ ಪಟ್ಟ ಆತುರದ ಆಸೆ ಕೈಗೊಂಡಿತೆಂದರೆ ದೇವರಿಗೆ ಎಡಕಂದ ಭಕ್ತರಿಗೆ ದೇವರ ದರ್ಶನ ಆದ ಮೇಲೆ ದೇವಸ್ಥಾನದಲ್ಲಿ ನಂದೇನು ಕೆಲಸ. ಅದಷ್ಟು ಆಸೆ ಹೊತ್ತು ಬಹಳ ದಿವಸದಿಂದ ಕಾಯುತ್ತಿದ್ದೆ ನಿನಗೋಸ್ಕರ. ಆಸೆ ಹೊತ್ತು ಬರುವೆ ರೂಪ ಬರುವೆ ನಿನ್ನ ಪ್ರೇಮದ ಹೃದಯದಲ್ಲೇ.